ನೋಡಿ, ಆಹಾರಕ್ಕೆ ಬಣ್ಣ ಬಣ್ಣ ಹಾಕೊಳ್ಳೋದು, ಆಹಾರ ಹೆಂಗಿದೆಯೋ ಗೊತ್ತಿಲ್ಲ, ನಾವು ಬಣ್ಣ ಹಾಕ್ಕೊಂಡು ತಿನ್ನಬೇಕು. ಒಂದು ಲೆಕ್ಕದಲ್ಲಿ ಇದು ಈ ಬಣ್ಣದ ಬದುಕಾಗ್ಬಿಟ್ಟಿದೆ ನಮ್ಮದು. ವಿಪರೀತವಾಗಿ ಈ ನಮ್ಮನೇಲಿ ಹಾಕುವಂಥ ಈ ಚಿತ್ರಾನ್ನಕ್ಕೆ ಹಾಕುವಂಥ ಅರಿಶಿನ ಇದೆಯಲ್ಲ, ಅದು ಆರೋಗ್ಯಕರ ಅದು. ಆದರೆ ಈ ರೀತಿ ನೋಡಿ, ಈ ಫಿಶ್ ಮೇಲೆ ನೋಡಿ ಇರುವಂಥ ಬಣ್ಣ ನೋಡಿ, ಕಬಾಬ್ ಮೇಲಿರುವಂಥ ಬಣ್ಣ ನೋಡಿ, ಚಿಕನ್ ಮೇಲಿರುವಂಥ ಬಣ್ಣ ನೋಡಿ, ವಿಪರೀತ ಬಣ್ಣ ಹಾಕೋದು. ಈ ರೀತಿ ಬಣ್ಣ ಹಾಕಿದ್ರೆ ಹುಷಾರ್ ಅನ್ನುವಂಥ ಒಂದು ಸಂದೇಶ ಬಂದಿದೆ. ಕೃತಕ ಬಣ್ಣ ಬಳಕೆ ಏನಾದರೂ ಮಾಡಿದರೆ ನಿಮ್ಮನ್ನು ಒದ್ದೊಳಗಡೆ ಹಾಕ್ತೀವಿ ಅಂತ ಈಗ ಸರ್ಕಾರ ಕಾನೂನು ತಂದಿದೆ. ಮೊನ್ನೆ ನಾವು ನೋಡಿದ್ವಿ, ಈ ಗೋಬಿ ಮಂಚೂರಿಗೆ ವಿಪರೀತ ಬಣ್ಣ ಹಾಕೋದು ಅದೆಲ್ಲ. ಪ್ರಶ್ನೆಯಲ್ಲಿ ಬರುವಂಥದ್ದೇನು ಅಂದರೆ, ಈ ರೀತಿ ನಿಮಗೆ ಕ್ಯಾನ್ಸರ್ ಬರುವಂಥ ಬಣ್ಣ ಇದೆ ಅಂದರೂ ಕೂಡ ಜನ ಯಾಕೆ ಈ ಬಣ್ಣ ಸುರಿತಾರೆ, ಯಾಕೆ ಅದನ್ನು ತಿಂತಾರೆ, ಯಾಕೆ ತಿಂದು ಸಾಯ್ತಾರೆ, ಅರ್ಥ ಆಗ್ತಿಲ್ಲ ಇದು. ಅದಕ್ಕೋಸ್ಕರ ಏನು ಅಂದರೆ, ಸರ್ಕಾರ ಇಂಥವೆಲ್ಲ ಮಾಡೋಕ್ಕಿಂತ ಆಹಾರಕ್ಕೆ ಬಣ್ಣ ಹಾಕೋದಿದೆಯಲ್ಲ, ಆ ಬಣ್ಣನೇ ಬ್ಯಾನ್ ಮಾಡಬೇಡಿ ಅನ್ನುವಂಥದ್ದು ಜನರ ಆಗ್ರಹ. ಆಗಲಿಲ್ಲ, ಬಟ್ ಆ ರೋಡಮೈನಿಂದ ಏನು ಕೆಮಿಕಲ್ ಇದೆ ಅದ್ರ ಬ್ಯಾನ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಅದು ಒಳ್ಳೆಯದೇ. ಬಟ್ ಇದನ್ನು ಬ್ಯಾನ್ ಮಾಡೋದು ನನ್ನ ಪ್ರಕಾರ ಏನೋ ತಪ್ಪು ಅನಿಸ್ತು. ಕಲರ್ ಯೂಸ್ ಮಾಡೋರನ್ನ ಬ್ಯಾನ್ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ, ಬಟ್ ನ್ಯಾಚುರಲ್ ಆಗೂ ತೊಗೊಂಬರ್ಬೋದು. ಅದರಿಂದ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಹಾಕಿ ಅದರಲ್ಲೂ ತೊಗೊಂಬರ್ಬೋದು. ಇದುವರೆಗೂ ಯಾವತ್ತಾಗಿಲ್ಲ ಕಬಾಬ್ ಆ ಥರ. ಪ್ಲೀಸ್ ಕೇಳ್ಕೊತೀನಿ, ಬ್ಯಾನ್ ಮಾಡೋಕ್ಕೆ ಹೋಗಬೇಡಿ. ನಾವು ಇಲ್ಲಿ ಆಚೆ ತಿನ್ನೋಕ್ಕೆ 4 ವರ್ಷ ಆಗಿದೆ ಸರ್. ಸ್ವಲ್ಪ ನಾವು ಮನೆಯಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದೀರಿ, ಅಡುಗೆ ಮಾಡೋಕ್ಕೆ ಕಷ್ಟ. ಇಲ್ಲಿ ಆಚೆನೇ ಹೋಟ್ಲಲ್ಲಿ ತಿಂತೀರಿ, ಮಕ್ಳಿಗೂ ಕೊಡಿಸ್ತಾ ಇದ್ದೀರಿ ಜಾಸ್ತಿ. ನನ್ನ ಮಗಳು ಕಬಾಬ್ ತಿನ್ನೋಳು, ನನ್ನ ಮಗ ಫಿಶ್ ತಿಂತಾಯಿದ್ರಿ. ಈ ಕಲರ್ ಹಾಕಿರೋದೇ ತಿಂತಾಯಿದ್ರಿ, ಅಂಥದ್ದು ಏನು ನಮಗೇನು ಪ್ರಾಬ್ಲಮ್ ಇಲ್ಲ ಸರ್, ಚೆನ್ನಾಗೇ ಇದ್ದೀರಿ ಸರ್. ನಾವು 4 ವರ್ಷದಿಂದ ಆಗ್ತಾಯಿದ್ದೀವಿ. ಇದುವರೆಗೆ ಯಾವುದು ಕಲರ್ ಯಾಕಪ್ಪ ಹಾಕ್ತೀಯಾ, ಇದು ಬೇಡ ಅದು ಬೇಡ ಅಂತ ಏನಿಲ್ಲ. ಕಬಾಬ್ ಕಲರ್ ನೋಡಿದ ತಕ್ಷಣ ತೊಗೊಂಡು ಹೋಗ್ತಾರೆ, ಚೆನ್ನಾಗಿದೆ, ರುಚಿ ಇದೆ. ಕಸ್ಟಮರ್ ಕಂಪ್ಲೇಂಟ್ ಇಲ್ಲ, ಯಾವ ಕಸ್ಟಮರ್ ಈ ರೊಡಮೈನ್ ಬಿ ಅಂತ ಇದೆಯಲ್ಲ, ಇದನ್ನೇನಾದರೂ ಹಾಕಿಬಿಟ್ರೆ ಕ್ಯಾನ್ಸರೇ ಬರುತ್ತೆ. ಆದರೂ ಕೂಡ ನಮ್ಮವರು ಆ ಕಲರನ್ನು ನೋಡಿ ಒಂಚೂರು ಕೈಗೆ ಹಚ್ಕೊಂಡು ನೀರಿಗೆ ಅಲ್ಗಾಡಿಸಿ ನೀರು ಪೂರ್ತಿ ಕೆಂಪಾಗುತ್ತೆ, ಬೇರೆ ಬೇರೆ ಕಲರ್ ಬಂದುಬಿಡುತ್ತೆ. ಯಾಕೆ ಹಾಕಬೇಕು? ಸರ್ಕಾರ ಇಂಥವನ್ನ ಬ್ಯಾನ್ ಮಾಡಬೇಕು. ಬರೀ ಹೇಳೋದಲ್ಲ, ಕ್ರಮ ಜರುಗಿಸಬೇಕು. ಅದ್ರ ಬಗ್ಗೆನೂ ಕೂಡ TV9 ಕಣ್ಣಿಟ್ಟಿರುತ್ತೆ.